ಅಪ್ಪ ಅನ್ನೋದು ಬರೀ ಪದ ಅಲ್ಲ, ಅದು ನಿಶಬ್ದವಾಗಿ ಕಷ್ಟಪಡುವ ಹೃದಯದ ಹೆಸರು. ಯಾವತ್ತೂ ನಿನ್ನ ಬಗ್ಗೆ ನೀನು ಯೋಚನೆ ಮಾಡೋದನ್ನು ನಾನು ನೋಡೇ ಇಲ್ಲ ಅಪ್ಪ. ನೀನು ಪ್ರತಿಯೊಂದು ಬೇವರಿನ ಹನಿಯಲ್ಲೂ ನನ್ನ ಭವಿಷ್ಯದ ಕನಸು ಕಂಡಿದ್ದೆ. ನಾನು ತಪ್ಪು ಮಾಡಿದಾಗ ನೀನು ಕೋಪಗೊಳ್ತೀಯ, ಆದರೆ ಅದು ಯಾವತ್ತೂ ನಮ್ಮ ಒಳ್ಳೆಯದಕ್ಕೆ ಅಂತ ನನಗೆ ಗೊತ್ತು. ತುಂಬ ಸಲ ನಿನ್ನ ಮೇಲೆ ಕಿರ್ಚಿದ್ದೀನಿ, ಮಾತು ಬಿಟ್ಟಿದ್ದೀನಿ, ಕೋಪ ಮಾಡ್ಕೊಂಡಿದ್ದೀನಿ, ಆದರೆ ನೀನು ಯಾವುದನ್ನು ಮನಸ್ಸಿಗೆ ತಗೊಂಡಿಲ್ಲ. ನನ್ನಿಂದ ನೀನು ತುಂಬ ನೋವಾಗಿದೆ ಅಂತ ನನಗೆ ಗೊತ್ತು. ಸಾರಿ ಅಪ್ಪ. ಆ್ಯಂಡ್ ನಿನ್ನ ಮಗಳಾಗಿರೋದು ನನ್ನ ಜೀವನದ ಅತಿ ದೊಡ್ಡ ಹೆಮ್ಮೆ. ಲೈಫಲ್ಲಿ ಎಷ್ಟೇ ಕಷ್ಟ ಬಂದರೂ ಕುಗ್ಗಬಾರ್ದು, ತಾಳ್ಮೆಯಿಂದ ಇರಬೇಕು ಅಂತ ಕಲಿಸ್ಕೊಟ್ಟಿದ್ದು ನೀವು. ನಾನಿವತ್ತಿಷ್ಟು ಸ್ಟ್ರಾಂಗಾಗಿ ನಿಂತಿದ್ದೀನಿ ಅಂದರೆ ಅದನ್ನು ನಿಮ್ಮನ್ನು ನೋಡಿ ಕಲಿತಿದ್ದು ಅಪ್ಪ. ನೀನು ನಮಗೆ ಕೊಟ್ಟಿದ್ದ ಪ್ರೀತಿ 10 ಪಟ್ಟು ಹೆಚ್ಚು ಸಂತೋಷ ನಿನ್ನ ಜೀವನದಲ್ಲಿ ನಿನಗೆ ಸಿಗಲಿ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಪ್ಪ. ಈ ನಿನ್ನ 50th ಬರ್ಡೇಗೆ ನನ್ನ ಕಡೆಯಿಂದ ನಿನಗೊಂದು ಸ್ಮಾಲ್ ಸರ್ಪ್ರೈಸ್. ಪರಪಂಚ ನೀನೇ, ನನ್ನ ಪರಪಂಚ ನೀನೇ. ಕಷ್ಟ ನನ್ನೊಡನೆ ಮಣ್ಣಾಗಲಿ, ಜಗದ ಸುಖ ನಿನ್ನ ಕೈ ಸೇರಲಿ. ನಿನ್ನ ಕಣ್ಣಲ್ಲಿ ಹನಿ ನೀರು ಬರದಂತೆ ಕಾಯುವೆನು. ಪರಪಂಚ ನೀನೇ, ನನ್ನ ಪರಪಂಚ ನೀನೇ. ನೀನೇ ಎಲ್ಲ ಬೇರೇನಿಲ್ಲ, ಪರಪಂಚ ನೀ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತಾ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್. ಉದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್. ಇಡೀ ಲೋಕವೇ ನಮಗೆ ಎದುರಾದರು, ಇಂಥ ಸೋದರರ ಅನುಬಂಧವ ತಡೆಯರು. ಹ್ಯಾಪಿ ಬರ್ತ್ಡೇ. ನಾನು ಓದೋ ಪಾಠದಲ್ಲಿ ಅದು ಯಾಕೆ ನಿನ್ನ ಹೆಸರಿಲ್ಲ, ನಿನ್ನ ಹಾಗೆ ಯಾಕೆ ಯಾರಿಲ್ಲ. ನೀನು ಇರುವ ಧೈರ್ಯದಲ್ಲಿ ಯಾರೊಂದಿಗೂ ನಾ ಸೋಲಲ್ಲ,
ಪ್ರೀತಿ ಮುಂದೆ